ನೂರು ಮೈಕ್ಗಳನ್ನ ಒಂದೇ ಸಾರಿ ಹಚ್ಚಿ ಕಿವಿಯಲ್ಲಿಟ್ಟು ಒದ್ರಿದ್ರು ಹಂಗ ಒದರ್ತಾರ, ಅವ್ರದೇನ್ ಕೇಳ್ತಿ ಅನ್ನೋ ಜನ ನಮ್ದು. ಅವ್ರಿಗೆ ಈ ಟಿವಿ, ಪೇಪರ್, ರೇಡಿಯೋ, ಪೊಲೀಸ್ ಪ್ರಚಾರ, ಪುರಸಭೆ ಪ್ರಚಾರಗಳೆಲ್ಲ ಯಾವ ಲೆಕ್ಕ? ನೀವೇನೇ ಹೇಳಿದ್ರು ನಾವು ರೋಡಿಗಿಳಿಯೋದು ಪಕ್ಕ, ನೀವು ಅಡ್ಡಿ ನಿಂದ್ರ ಇರೋಲ್ವಾ ದಾರಿ ಅಕ್ಕಪಕ್ಕ ಅಂತ ಜನ ಪೊಲೀಸರ ಕಣ್ಣಿಗೆ ಮನೆರ್ಚಿ ನಾವು ಹೆಂಗೆ ನಮ್ ಟ್ಯಾಲೆಂಟ್ ಅಂದ್ರೆ ಸುಮ್ಮನೆನಾ ಅಂತ ಕಾಲರ್ ಮೇಲೆ ಮಾಡಿ ದಿಮಾಕಿನ ಮಾತು ಮಾತನಾಡುವ ಮುಟ್ಟಾಡ್ರೆ ಬಹಳ ಜನರಿರುವಾಗ ಪಾಪ ಪೊಲೀಸರಾದ್ರೂ ಏನ್ ಮಾಡ್ತಾರೆ, ನಮ್ ಕೈಗೆ ಸಿಕ್ಕರೆ ಗಾಡಿ ಸೀಸ್ ಆಗುತ್ತ. ಒಂದ್ ವೇಳೆ ನೀವೇನಾದ್ರೂ ತಪ್ಪಿಸ್ಕೊಂಡು ಕೊರೋನಾ ಕೈಗೆ ಸಿಕ್ಬಿಟ್ರೆ ನಿಮ್ಮ ಬಾಡಿನೇ ಸೀಸ್ ಆಗ್ತದ ಅಂತ ಸುಮ್ಮನೆ ಬಿಟ್ಬಿಡ್ತಾರ. ಅವರವರ ಹನಿ ಬುರ್ಹ ಯಾರೇನು ಮಾಡಕ್ಕಾಗ್ತದ ಅಂತ ಆರಕ್ಷಕರೇ ಮಾತನಾಡಿಕೊಳ್ಳುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಮಸ್ಕಿಯ ಮುಖ್ಯ ರಸ್ತೆಯಲ್ಲಿ ಆರಕ್ಷಕರು 10 ಗಂಟೆಯ ನಂತರ ಅನಾವಶ್ಯಕವಾಗಿ ತಿರುಗಾಡುವ ವಾಹನಗಳನ್ನ ಸೀಸ್ ಮಾಡುವ ಕೆಲಸಕ್ಕೆ ಇಳಿದಿದ್ದಾರೆ. ಆದ್ರೆ ಜನರದು ಅದೇ ಹಳೆ ಚಾಳಿ, ಸುಳ್ಳಿಗೊಂದು ಸುಳ್ಳು, ಸಿಕ್ಕಿ ಬಿದ್ದಾಗ ರಿಂಗ್ ಆಗದ ನಂಬರ್ಗೆ ಫೋನ್ ಮಾಡಕ್ ಹೋಗೋದು, ಹತ್ಲಿಲ್ಲ ಅಂತ ಮತ್ತೆ ಕತ್ತಿ ನಿಂತಂಗ ನಿಂದ್ರುವುದು, ಅದೇ ರಾಗ ಅದೇ ಹಾಡು. ಯಾವಾಗ ಬುದ್ಧಿ ಬರ್ತದೋ, ಯಾವಾಗ ಕೊರೋನಾ ಬರ್ತದೋ ಒಂದು ತಿಳಿವಲ್ತು. ಒಟ್ನಲ್ಲಿ ಮಸ್ಕಿ ಬಳಗಾನೂರು ಪೊಲೀಸರಿಗಂತೂ ಬಿಸಿಲಾಗ ನಿಂದ್ರದಂತೂ ತಪ್ಪವಲ್ತು. ಸುರೇಶ್ ಬಳಗಾನೂರು, S9 TV, ಮಸ್ಕಿ.